ಇವತ್ತು ಬೆಂಗಳೂರಿನಲ್ಲಿ ಬಹಳ ಮಂದಿಗೆ ಒಂದು ಅನುಭವ ಆಯಿತು. ಕೆಲವರು ನೀವು ಅದನ್ನ ನಿಮ್ಮ ಗಮನಕ್ಕೆ ಬಂದಿರಬಹುದು. ಅದೇನು ಅಂತ ಅಂದ್ರೆ ಮಠ ಮಧ್ಯಾಹ್ನವೇ ಒಂದು ರೀತಿ ಭೂಮಿ ಕಂಪಿಸಿದಂತ ಅನುಭವ ಆಯಿತು. ಬಹಳ ದೊಡ್ಡ ಶಬ್ದ ಬಂತು. ಎಲ್ಲ ಭಾಗದಲ್ಲ, ಬೆಂಗಳೂರಿನ ಕೆಲ ಭಾಗದ ಜನರಿಗೆ ಇದರ ಅನುಭವ ಬಹಳ ಚೆನ್ನಾಗಾಯ್ತು. ಅಂದ್ರೆ ಚೆನ್ನಾಗಿ ಆ ಶಬ್ದ ಕೇಳಿದೆ. RR ನಗರ, ಕೆಂಗೇರಿ, ಕಗ್ಲಿಪುರ, ಈ ನಾಗರಬಾವಿ ಸೈಡು ಇಲ್ಲೆಲ್ಲ ಬಹಳ ದೊಡ್ಡ ಒಂದು ಸೌಂಡ್ ಬಂತು. ನಿಗೂಢ ಶಬ್ದಕ್ಕೆ ಬೆಚ್ಚಿ ಬಿದ್ರು ಬೆಂಗಳೂರಿನ ಜನ. ಅದರಲ್ಲೂ ಯೂನಿವರ್ಸಿಟಿ ಹುಡುಗರಂತೂ ಏನ್ ಈ ಥರದ ಶಬ್ದ, ಏನಾದ್ರು ಭೂಕಂಪ ಆಗಿ ಹೋಗ್ಬಿಡ್ತಾ ಅಂಥೇಳಿ ಬಹಳ ಭಯ ಪಟ್ಬಿಟ್ರು. ಆಮೇಲೆ ಆ ಶಬ್ದ ಆಗಿದ್ದೊಂದು, ಆಮೇಲೆ ಆ ಶಬ್ದದ ವೇವ್ಸ್ ಹೋಗುತ್ತಲ್ಲ, ಅದು ಕೂಡ ಬಹಳ ಸುಲಭವಾಗಿ ಕೇಳಿಸ್ತಾ ಇತ್ತು ಆ ಶಬ್ದ. ಹಾಗಾಗಿ ಇದೇನೋ ಬಾಂಬ್ ಬ್ಲಾಸ್ಟ್ ಆಗ್ಬಿಡ್ತಾ ಅನ್ನುವಂಥ ರೀತಿಯಾಗಿ ಕೆಲವರು ಮಾತನಾಡ್ಕೊಂಡಿದ್ದುಂಟು. ಇಲ್ಲ, ಹಿಂದೆ ಎಲ್ಲ ಫ್ಲೈಟ್, ಈ ಸೂಪರ್ಸಾನಿಕ್ ಫ್ಲೈಟ್ಗಳು ಅದರ ಸ್ಪೀಡ್ನಲ್ಲಿ ಹೋಗೋ ಸಂದರ್ಭದಲ್ಲಿ ಈ ರೀತಿಯಾದಂಥ ಕೆಲ ಶಬ್ದ ಕ್ರಿಯೇಟ್ ಆಗಿದ್ದು ಬೆಂಗಳೂರಿನಲ್ಲಿ ನಾವು ಗಮನಿಸಿದ್ದೀವಿ. ಆ ರೀತಿ ಆಗ್ಬಿಡ್ತು ಅಂತಲೂ ಕೂಡ ಕೆಲವರು ಮಾತನಾಡ್ಕೊಳ್ತಾ ಇದ್ರು. ಬಟ್ ಒಂದೇ ಬಾರಿ ಕೇಳಿಬಂದಂತಹ ಶಬ್ದ, ಅದು ಬಹಳ ದೊಡ್ಡ ಶಬ್ದ. ತೀರಾ ಇತ್ತೀಚೆಗೆ ಈ ಥರದ ಒಂದು ರೀತಿ ನಿಗೂಢವಾದಂಥ ಶಬ್ದ ಬಹಳ ಹೆಚ್ಚಾಗಿದೆ ನಾವು ಗಮನಿಸೋದಾದರೆ. ಅದಕ್ಕೆ ಭಾಳ ಕ್ಲಾರಿಟಿನೂ ಏನು ಅಷ್ಟೊಂದು ಸರಿಯಾಗಿ ಸಿಗ್ತಾ ಇಲ್ಲ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ಗಳಿಂದ. ಏನಾಗಿರ್ಬೋದು, ಆಯ್ತಪ್ಪ ಈಗ ಅದನ್ನು ಭೂಮಿ ಕಂಪಿಸಿದ್ದ, ಅದು ಎಲ್ಲೂ ರಿಕಾರ್ಡ್ ಮಾಪದಲ್ಲಿ ಎಲ್ಲೂ ಕೂಡ, ಅದು ಕೂಡ ಎಲ್ಲೂ ರೆಕಾರ್ಡ್ ಆಗಿಲ್ಲ.